ನೋಡಿ, ನಾನು ನಿಮ್ಮ ಧ್ವನಿಯ ಕೆಲಸ ಮಾಡ್ತಾ ಇದ್ದೀನಿ. ಈ ದೇಶದ ಧ್ವನಿ ಜನರ ಧ್ವನಿ. ದಿನ ಸಾಮಾನ್ಯ ಜನರ ಯಾರು ಕೂಡ ದಿನ ಪಿಕ್ ಪಾಕೆಟ್ ನಡೀತಾ ಇದೆ. ಪಿಕ್ ಪಾಕೆಟ್ ಸರ್ಕಾರ ಪಿಕ್ ಪಾಕೆಟ್ ಮಾಡ್ತಾ ಇದ್ದಾರೆ. ಅಂದಿನ ನಾಯಕರಾಗಿದ್ದಂತ ಹಿರಿಯರು ಅಟಲ್ ಬಿಹಾರಿ ವಾಜಪೇಯಿ ಅವರು ಇದು ಕ್ರಿಮಿನಲ್ ಆಕ್ಟ್ ಅಂತ ಕರೆದಿದ್ರು. ಕ್ರಿಮಿನಲ್ ಆಕ್ಟ್ ಅಂತ ಯಾರು? ವಾಜಪೇಯಿ ಅವರು. ನೀವು ಡಾಕ್ಯುಮೆಂಟ್ ನ ತೆಗೆದು ನೋಡಿ. ನಾನು ಇದು ಈ ಸರ್ಕಾರ ಪಿಕ್ ಪಾಕೆಟ್ ಮಾಡ್ತಾ ಇದೆ ಎಲ್ಲರ ಜೋಬ್ರನ್ನ ದಿನ ಬೆಳಗ್ಗೆ. ಈಗ ನೀವು ಇಲ್ಲಿಗೆ ಬರ್ಬೇಕಾದ್ರೆ ನೀವು ಕೂಡ ನಿಮ್ಮ ಎಷ್ಟು 100 ಮೇಲೆ ದಾಟ್ಬಿಡ್ತು. ಗ್ಯಾಸ್ ಬೆಲೆ 888 ದಾಟ್ಬಿಡ್ತು. ಎಲ್ಲ ಈ ಪೆಟ್ರೋಲ್ ಗ್ಯಾಸ್ ಬೆಲೆ ಡೀಸೆಲ್ ಬೆಲೆ ಜಾಸ್ತಿ ಆದ್ಮೇಲೆ ಎಲ್ಲ ಪದಾರ್ಥಗಳು ಜಾಸ್ತಿ ಆಗಿದೆ. ಯಾರಿಗಾದ್ರು ಸಂಬಳ ಜಾಸ್ತಿ ಮಾಡಿದಾರಾ? ಎಲ್ಲ ಉದ್ಯೋಗಗಳನ್ನೆಲ್ಲ ಕಳ್ಕೊಳ್ತಾ ಇದ್ದಾರೆ. ಅವ್ರಿಗೆ ಒಂಚೂರು ಕಣ್ಣು ಇಲ್ಲ, ಕಿವಿನೂ ಇಲ್ಲ, ಹೃದಯ ಇಲ್ಲ ಅಂತ ಹೇಳಿದೀನಿ ನಾನು. ಯಾರಿಗೂ ಸಹಾಯ ಮಾಡಿಲ್ಲ. ಸೊ ನಮ್ಮ ಹೋರಾಟ ನಾವು ಮಾಡಲೇಬೇಕಾಗಿದೆ. ಸರ್ಕಾರದ ಮೇಲೆ ಒತ್ತಡ ತರಲೇಬೇಕಾಗಿದೆ. ಈ ಪೆಟ್ರೋಲ್ ಬೆಲೆನ 75 ರೂಪಾಯಿಗೆ ತರಲೇಬೇಕಾಗಿದೆ. ಪೆಟ್ರೋಲು ಡೀಸೆಲ್ನ ಕೆಳಗಡೆ ಇಳಿಸಿ ಸಾಮಾನ್ಯ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು ನಾವು.